ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ. ನಿಮ್ಮ ಪ್ರೀತಿ ಚಾನಲ್ ಆದ ಜೈ ಜವಾನ್ ಜೈ ಕಿಸನಿಂದ ಮತ್ತೊಂದು ಮಹೇಂದ್ರ ಟ್ರ್ಯಾಕ್ಟರ್ ಮಾರಾಟಕ್ಕೆ ತಂದಿದ್ದು ಫ್ರೆಂಡ್ಸ್. ನೀವೇನಾದರೂ ನಮ್ಮ ಚಾನಲಿಗೆ ಹೊಸ್ದಾಗಿ ಭೇಟಿ ಕೊಟ್ಟಿದ್ರೆ ಅಂಥವ್ರು ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ ಬಟನ್ ಮೇಲೆ ಆಲ್ ಅಂತ ಇರುತ್ತೆ ಫ್ರೆಂಡ್ಸ್. ಆಲ್ ಟಚ್ ಮಾಡಿದರೆ ಪ್ರತಿಯೊಂದು ವಿಡಿಯೋ ನಿಮ್ಮ ನೋಟಿಫಿಕೇಶನ್ ಮೂಲಕ ಬಂದು ತಲುಪ್ತಾವೆ ಅಂತ ಹೇಳ್ತೀನಿ. ಹಾಗಾದರೆ ಈ ಗಾಡಿ ಬಗ್ಗೆ ಸಂಪೂರ್ಣವಾದ ಮಾಹಿತಿ ನೋಡಬೇಕಂದ್ರೆ ಮಹೀಂದ್ರ ಸರ್ಪಂಚ್ ಫ್ರೆಂಡ್ಸ್, ಇದು 415 DI ಟ್ರ್ಯಾಕ್ಟರ್. ಒಳ್ಳೆಯ ಕಂಡೀಷನ್ ಇದೆ ಟ್ರ್ಯಾಕ್ಟರ್ ಬಂದುಬಿಟ್ಟು. ಟ್ರ್ಯಾಕ್ಟರ್ ಬಗ್ಗೆ ಸಂಪೂರ್ಣವಾದ ಮಾಹಿತಿ ಕೂಡ ಓನರ್ ವಯಸ್ಸಲ್ಲಿ ಕೇಳಿಬಿಡೋಣ ಒಂದು ಸಲ. ಮಾಡಲ್ ಸರ್ ಇದು ಗಾಡಿ ರೀ 2018 ರೀ. ಅದು ಸರ್ಪಂಚ್ ಗಾಡಿ ಏನು ರೀ ಇದು? ಹ್ಞೂ ರೀ ಸರ್. ಯಾವ್ದ್ರ ಅವಾಗ ಯಾವ್ದು ರೀ ಇದು? ಇದು 415 415 ಎಷ್ಟು HP ಬರುತ್ತೆ ರೀ? 39-40 HP ಬರುತ್ತೆ ರೀ. 39-40 HP ಬರುತ್ತಲ್ಲ ರೀ? ಹ್ಞೂ ರೀ. ಓನರ್ ಎಷ್ಟನೇ ಓನರ್ ಆಗ್ಯದ? ಫಸ್ಟ್ ಪಾಲ್ಟಿ ಐತೆ ರೀ. ಒಂದು ಫಸ್ಟ್ ಪಟ್ಟಿ ಏನು ರೀ? ಹ್ಞೂ ರೀ. ಮಾಡಲ್ ಯಾವ್ದು ಅಂದ್ರಲ್ಲ ರೀ? 2018 ರೀ. 18 ಡಾಕ್ಯುಮೆಂಟ್ಸ್ ರೀ ಅದಾವ್ರಿ ಎಲ್ಲ? ಎಲ್ಲ ಕ್ಲಿಯರ್ ಅದಾವೆ ರೀ. ಟ್ರಾಲಿ ಡಾಕ್ಯುಮೆಂಟ್ಸ್ ಎಲ್ಲ ಇಂಜಿನ್ ಕ್ಲಿಯರ್ ಐತೆ. ಇಂಜನ್ ಕ್ಲಿಯರ್ ಐತಲ್ಲ ರೀ? ಹ್ಞೂ ರೀ. ಎರಡು ಕುಡಿಸಿ ರೇಟ್ ಹೇಳ್ತೀರಾ ಬೇರೆ ಬೇರೆ ಹೇಳ್ತೀರಾ? ಇಲ್ಲ ರೀ, ಎರಡು ಸೇರಿ ಹೇಳ್ತೀನಿ ರೀ. ಎರಡು ಸೇರಿ ಎಷ್ಟಾಗ್ಬೋದು ರೀ? ನಾನೊಂದು 5 ಟಾರ್ಗೆಟ್ ಏನು ರೀ, ಬಂದ್ರೆ ಒಂದು 5-10 ಸಾವಿರ ಹೆಚ್ಚು ಕಮ್ಮಿ ಮಾಡ್ತೀನಿ. 5,000 ಹೆಚ್ಚು ಕಡಿಮೆ ಹೋಗುತ್ತೆ ರೀ? ಹ್ಞೂ ರೀ. ಲೊಕೇಶನ್ ಎಲ್ಲಿ ಬರುತ್ತೆ ರೀ ಇದು? ಸರ್ ಹುಣಸಿಗೆ ರೀ. ಹುಣಸಿಗಿಂದ ಒಂದು 15 ಕಿಲೋಮೀಟ್ರ್. ಹುಣಸಿಗೆ ಬಂದ್ರೆ ಸಾಕು ರೀ, ನಮ್ಗೆ ಫೋನ್ ಮಾಡಿದ್ರೆ. ಇದು ರೀ ಡಿಸ್ಟಿಕ್ ಯಾವ್ದು ಬರುತ್ತೆ ರೀ? ಯಾದಗಿರಿ ಬರುತ್ತೆ ರೀ. ಯಾದಗಿರಿ ಡಿಸ್ಟಿಕ್ ಅಲ್ಲ ರೀ? ಜಿಲ್ಲಾ ಬರುತ್ತೆ ರೀ. ಇದು ತಾಲೂಕು ಇದು ಜಿಲ್ಲಾ ಬರುತ್ತೆ. ಇದು ತಾಲೂಕು ಹುಣಸಿಗೆ ಐತೆ ರೀ. ತಾಲೂಕು ಹುಣಸಿಗೆ ಡಿಸ್ಟಿಕ್ ಯಾದಗಿರಿ ಬರುತ್ತಲ್ಲ ರೀ? ಯಾದಗಿರಿ ಬರುತ್ತೆ ರೀ. ಓಕೆ ಸರ್. ಪ್ರೈಸ್ ಫೈನಲ್ ಒಂದು ಕಡಿಮೆ ಮಾಡಿ ಒಂದು ಮ್ಯಾಕ್ಸಿಮಮ್ ರೇಟ್ ಹೇಳಿದ್ರೆ ಅಂದ್ರೆ ತೊಗೊಳ್ಳೋರಿಗೆ ಚಂದ ಅನಿಸ್ತದೆ ಅಂತ. ಸರ್ ಬಂದು ಕುಂತ್ರೆ ನೋಡಿರಿ ಸರ್, ಒಂದು 10-20 ಸಾವಿರ ಹೆಚ್ಚು ಕಮ್ಮಿ ಆಯ್ತದೆ ರೀ ಸರ್. 492 ತನಕ ಇದ್ರಾಗ ಈಗ? ಹಾಂ ಆಯ್ತು. 490 ಹಾಕ್ರಿ. ಬಂದ್ರೆ ಒಂದು 10-5 ಸಾವಿರ ಹೆಚ್ಚು ಕಮ್ಮಿ ಮಾಡಣ ರೀ. ಆಯ್ತು ಸರ್, ಆಯ್ತು ರೀ. ಅಂದ್ರೆ ಹಾಕಿರ್ತಾನೆ ಸರ್. ಹ್ಞೂ ಹಾಂ ಸರ್. ಹ್ಞೂ ಅದು ನಮ್ಮ ವಾಟ್ಸಪ್ ಹಾಕ್ಬಿಡ್ರಿ ಹಂಗೆ. ಓಕೆ ಸರ್. ಓಕೆ. ನೋಡಿ, ಗಾಡಿ ಬಗ್ಗೆ ಸಂಪೂರ್ಣದ ಓನರ್ ವಯಸ್ಸಲ್ಲಿ ಮಾಹಿತಿ ನೀವು ತಿಳ್ಕೊಂಡ್ರೆ ಅನ್ಕೊಂತೀರಿ ನಮ್ಮ ಫ್ರೆಂಡ್ಸ್. ಗಾಡಿ ಬಂದುಬಿಟ್ಟು ಯಾದಗಿರಿ ಡಿಸ್ಟಿಕಲ್ಲಿದೆ ಅಂತ ಹೇಳಿದ್ದಾರೆ. ಅಲ್ಲೇ ಒಂದು ಮಗ್ಲು ಒಂದು ಯಾವುದೇ ಒಂದು ತಾಲೂಕು ಕೂಡ ಹೇಳಿದ್ರು ಅವರು. ಅದ್ರ ಬಗ್ಗೆ ಏನಾದರೂ ನಿಮಗೆ ಹೆಚ್ಚಿನ ಮಾಹಿತಿ ಬೇಕಾದ್ರೆ ವಿಡಿಯೋ ಕೆಳಗಡೆ ನಂಬರ್ ಇರುತ್ತೆ, ಆ ನಂಬರಿಗೆ ಕಾಲ್ ಮಾಡಿ. ಮಾಲಕರ ನಂಬರ್ ವಿಡಿಯೋ ಕೆಳಗಡೆ ಇರುತ್ತೆ. ವಿಡಿಯೋದ ಮೇಲೆ ಲಾಸ್ಟಲ್ಲಿ ಬರುತ್ತೆ, ಅದು ನನ್ನ ನಂಬರ್. ನಿಮ್ಮ ಯಾವುದಾದ್ರೂ ವಾಹನಗಳು ಮಾರಾಟಕ್ಕಿದ್ರೆ ಆ ನಂಬರಿಗೆ ಕಳಿಸ್ಕೊಡಿ. ನೀವು ಏನಾದರೂ ತೊಗೊಳ್ಳೋರು ಇದ್ರೆ ಅಂದರೆ ವಿಡಿಯೋ ಕೆಳಗಡೆ ಟೈಟಲಲ್ಲಿ ನಂಬರ್ ಇರುತ್ತೆ, ಆ ನಂಬರಿಗೆ ಕಾಂಟ್ಯಾಕ್ಟ್ ಮಾಡಿದರೆ ನೇರವಾಗಿ ನೀವು ಓನರ್ ಜೊತೆ ಮಾತಾಡಿಬಿಟ್ಟು ಗಾಡಿಗಳನ್ನ ಬಗೆಹರಿಸ್ಕೋಬೋದು. ನಿಮ್ಮ ಪ್ರೈಸ್ ಎಲ್ಲ ಅವ್ರು ಎಷ್ಟು ಹೇಳ್ತಾರೆ ಅವರು ಬಿಟ್ಟಿದ್ದ ನಡಕ್ಕೆ ಅವ್ರದ್ದೇ ಏಜೆಂಟ್ ಇಲ್ಲದೆ ನೀವು ನೇರವಾಗಿ ನೀವು ಗಾಡಿಗಳನ್ನ ಕೊಂಡ್ಕೋಬೋದು. ಹಾಗಾದರೆ ಪ್ರೈಸ್ ಕೂಡ 490 ಹೇಳಿದ್ದಾರೆ. ಇದು ಕೂಡ ಫಿಕ್ಸ್ ಅಲ್ಲ, ಹೆಚ್ಚು ಕಡಿಮೆ ಮಾಡಿ ಕೂಡ ಕೊಡೋಣ ಅಂತ ಹೇಳಿದ್ದಾರೆ ಅವರು. ಮಾಲಕರ ವಯಸ್ಸಲ್ಲಿ ಕೇಳಿದ್ದಾರೆ ಆಲ್ರೆಡಿ. ಇಂಜಿನ್ ವಿತ್ ಟ್ರ್ಯಾಲಿ ಕೂಡ ಎರಡೂ ಕೂಡ ಕೊಡ್ತಾರೆ ಅವರು, ಒಂದು ಸಿಂಗಲಾಗಿ ಕೊಡಲ್ಲ, ಎರಡೂ ಕೂಡ ಮಾರ್ತಾರೆ ಅಂತ ಹೇಳಿದ್ದಾರೆ. ಅದೇ ರೀತಿಯಾಗಿ ಯಾವುದೇ ರೀತಿಯ ಸೆಕೆಂಡ್ ಹ್ಯಾಂಡ್ ವಾಹನಗಳಿದ್ದಲ್ಲ ನಮ್ಮ ವಾಟ್ಸಪ್ ನಂಬರ್ ಸೆಂಡ್ ಮಾಡ್ಬೋದು. ನಿಮ್ಮ ಮನೆಯಲ್ಲಿ ಕುಂತ್ಕೊಂಡು ನೀವು ಗಾಡಿಗಳನ್ನ ಶೇರ್ ಮಾಡ್ಬೋದು. ಅದೇ ರೀತಿಯಾಗಿ ಯಾರು ಕೂಡ ಆನ್ಲೈನ್ ಪೇಮೆಂಟ್ ಆಗಲಿ ಅಡ್ವಾನ್ಸ್ ಪೇಮೆಂಟ್ ಆಗಲಿ ಮಾಡೋಕ್ಕೆ ಹೋಗಬೇಡಿ. ಅದೇ ರೀತಿಯಾಗಿ ಯಾರು ಟೈಮ್ ಪಾಸ್ಗೋಸ್ಕರ ಕಾಲ್ ಕೂಡ ಮಾಡೋಕ್ಕೆ ಹೋಗಬೇಡಿ. ಓಕೆ ಫ್ರೆಂಡ್, ಥ್ಯಾಂಕ್ ಯು ಫಾರ್ ವಾಚಿಂಗ್. ನಮಸ್ಕಾರ. ನೆಕ್ಸ್ಟ್ ವಿಡಿಯೋದಲ್ಲಿ ಭೇಟಿ ಹೋಗೋಣ. ಬಾಯ್.